सौंदर्य लहरी गान नाट्य किशोरी ई चंद्रमना प्रेम किशोरी सुंदरी सुर सुंदरी प्रणाम बाणंदवा आनंदवा काव्या सुधा तारे गले रोहिणा बारे रोहिणा राघव मरेयुवरे ನೀನೆ ನಿನ್ನ ಸವಿಗಾನ ಸುಧೆಯಲ್ಲಿ ರಾಘವ ಮರೆಯುವರೆ ರಾಗದ ಲೀಲೆಯು ಜ್ಞಾನ ತುಂಬಿದ ವೀಣಾ ರಾಗದ ಲೀಲೆಯು ಜ್ಞಾನ ತುಂಬಿದ ನಟನೆ ವಾಡು ಚತುರೇ प्राणेश्वरी उदयेश्वरी रागत लीलेयु गान तुम्बिद नटने वाडु चतुरे ओ मले निन्ना रोहिणा कोगिले निन्ना कंडु नाचितु ಕೋಗಿಲೆ ನಿನ್ನ ಕಂಡು ನಾಚಿತು ಹಾಡು ನಿಂತ ನವಿದೆ ಮಧುರಗಾನವು ನಿನ್ನೊಲವು ಮಾಮರ ಸಂಪಲಿ ಮಿಂದ ಕೋಗಿಲು ಮಧುರ ಗಾನವು ನಿನ್ನೊಲವು ನೀರಿ ನಿನ್ನ ಸವಿಗಾನ ಸುಧೆಯಲ್ಲಿ ನೀರಿ ನಿನ್ನ ಸವಿಗಾನ ಸುಧೆಯಲ್ಲಿ ರಾಘವ ಮರೆಯುವುದೇ ಶಿವಮೇರು ಪರ್ವತವು ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ವಿವಾಹವಾದ 4-6 ದಿವಸಗಳಲ್ಲಿ ದರ್ಶನ ಮಾಡಬೇಕು. ಚಂದ್ರಮ ಇದೆ ಅಲ್ಲವೇ ನನ್ನ ಸಹೋದರಿ ಸತಿಯ ಮನವೆಲ್ಲ ಬಂದ ಕೈಲಾಸ ಮಂದಿರ. ಕೈಲಾಸಪತಿಯಾದ ಶಂಕರನನ್ನು ಕೈ ಹಿಡಿದ ಆ ನಿನ್ನ ಸಹೋದರಿಯೇ ಧನ್ಯರಲ್ಲವೇ ರೋಹಿಣ. ಎರಡನೆಯದಾಗಿ ಗಂಧವರಲ್ಲಿ ಗಂಧವರಾಗಿರುವ ನಿಮ್ಮ ಕೈ ಹಿಡಿದ ನಾನಲ್ಲವೇ ಸ್ವಾಮಿ ಭಾಗ್ಯಶಾಲಿ ಅಲ್ಲವೇ? ಅದು ಹಾಗಿರಲಿ ಸ್ವಾಮಿ, ಇನ್ನುಳಿದ ನನ್ನ ಸಹೋದರಿಯನ್ನು ಎಲ್ಲಿ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣ ಬೇಡವೇ? ಮಹಾದೇವನ ಮೇರು ಪರ್ವತ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲಾದೇವಿಯು ನೀನಲ್ಲವೇ? ದಕ್ಷ ಸುತ್ತೇರಿಲು ನನಗೆ ಮಿಗಿಲಾದ ರಾಣಿ. ಆಹಾ, ನೆನಪಿಡು ಸ್ವಾಮಿ, ಪಿತನಾಲಯದಲ್ಲಿ ತಂದೆಯೊಡನೆ ಆಡಿದ ಮಾತುಗಳನ್ನು. ಪಿತಾನಾಲಯದಲ್ಲಿ ನಿನ್ನೆಯ ತಂದೆ ಮಾತು, ನೀನು ನನ್ನ ಕೈ ಸೇರಿದ ಮೇಲೆ ನನ್ನಿಷ್ಟದಂತೆ ವರ್ತಿಸಬೇಕು. ಬಾರೋಣ, ಕೈಲಾಸದ ಪಲ್ಲಿನಲ್ಲಿ ಗುರಿ ಗುಹೆಗಳನ್ನು ನೋಡಿಕೊಂಡು ಬರೋಣ. ಹೋಗೋಣವೇ ರೋಹಿಣ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಓ ಕಣ್ಮಣಿಯೇ सप्त स्वरदा ध्वनिಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ಸಪ್ತ ಸ್ವರಗಳ ಧ್ವನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ನೀ ನನಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ಹೃದಯೇಶ್ವರಿ ಹೃದಯೇಶ್ವರ ಹೇಳಿ ಸ್ವಾಮಿ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಗಮಗಮಿಸಿದ ಗಮಕಗಳು ನಲ್ಲೇರಿನ ನಡೆಯೊಳಗೆ ಗಮಗಮಿಸಿದ ಗಮಕಗಳು ನಲ್ಲೇರಿನ ನಡೆಯೊಳಗೆ ನಲಿದಿವೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನಿ ಮಾತೊಳಗೆ ನಲಿದಿವೆ ಸುತ್ತಿಲಯ ಪ್ರಾಸಗಳು ನಲ್ಲೇ ನಿನ್ನಿ ಮಾತೊಳಗೆ ಬಾಬಾರೇ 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 ಬಾರು ನನ್ನವಳೆ ರೋಹಿಣಾ ಕಣ್ಮಣಿಯೇ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಕಣ್ಮಣಿಯೇ ಓ ನಲ್ಲೇ ಓ ನಲ್ಲೇ ಏನೋ ಮೋಡಿ ಮಾಡಿದೆಯಲ್ಲೇ ಕಗಚ್ಚರಗಳು ಮುಳ್ಳು ಕಲ್ಲುಗಳ ಮೇಲೆ ಹರಿದಾಡುತ್ತಿರುವ ಪೆಪ್ಪೆಲ್ಲ ಕೀಟಗಳು ಇವೆಲ್ಲವೂ ನನ್ನ ಕಣ್ಣಿಗೆ ಅನೇಕ ವಿಚಿತ್ರವಾಗಿ ಕಾಣುತ್ತಿರುವುದು ನಿಮಗೆ. ರೋಹಿಣಾ, ಈ ಕೈಲಾಸದ ಕಲ್ಲುಗಳು ಹೊಂಬಣದ ಸೊಬಗನ್ನು ಧಿಕ್ಕರಿಸುತ್ತಿವೆ. ಅಲ್ಲಿ ನೋಡು, ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ. ಅಲ್ಲಿ ನೋಡು ರೋಹಿಣಾ, ಎಲ್ಲಿ ಚಂದ್ರಮ್ಮ ಹಾವುಗಳು ಮುಂಗಸಿಡನೆ ಹೇಗೆ ಸಡಸವಾಡುತ್ತಿರುವೆಂದು. ಅಲ್ಲಿ ಅಲ್ಲಿ ನೋಡು ರೋಹಿಣಾ, ಎಲ್ಲಿ ಸಿಂಹಗಳು ಹೇಗೆ ಮದ್ದಾನಗಳೊಡನೆ ನಡೆದಾಡುತ್ತಿರುವೆವೆಂದು. ಅಲ್ಲವೇ? ಹೌದು ಸ್ವಾಮಿ, ಇಲ್ಲದಿದ್ದರೆ ಅಲ್ಲಿ ಹೊಡೆದ ಶರಭನನ್ನು ಆ ಮೇರುಣ್ಣವು ಕೊಲ್ಲುತ್ತಿತ್ತು. ಅಲ್ಲದೆ ಸರಿಗಮಾಪದನೆ ಎಂಬ ಸಪ್ತ ಸ್ವರಕ್ಕೆ ಮರುಳಾಗಿ ನಿಂತಿರುವ ಈ ಜಿಂಕೆಯನ್ನು ಆ ಬೇಡರು ಕೊಲ್ಲುತ್ತಿದ್ದರು. ಇದ್ಯಾವ ವೈಚಿತ್ರವನ್ನ ಬೇರೆ ಕಾಣೆ. ಇದು ವಿಚಿತ್ರವಲ್ಲ ದೇವಿ, ಹಾಗಾದರೆ ವಿಕಾರವಲ್ಲದ ಸ್ಥಳವಾದ್ದರಿಂದಲೇ ಇದನ್ನು ಕೈಲಾಸವೆಂದು ಕರೆಯುವರು. ಏನೇ ಆಗಲಿ, ಈ ಶಿವ ಮಾಧವ ನೋಡಿದ ಈ ರೋಹಿಣಿಯೇ ಧನ್ಯಳು. ಸರಜಮುಖಿ, ಇನ್ನು ಶಿವಪೀಠವನ್ನು ನೋಡಿದಾಯಿತು. ನಾವು ನಮ್ಮ ಚಂದ್ರಲೋಕಕ್ಕೆ ಹೋಗೋಣವೇ? ನಡೆಯಿರಿ, ಹೋಗೋಣ. ಬೇಡವೇ ರೋಹಿಣಾ? ಹೃದಯದಲ್ಲಿ ಅರಳಿದ ಪ್ರೇಯಸಿ ಬಳಿಗೆ ಬಾರ್ಯಾರ ಹೃದಯದ सतिय नाच सुवंदा नाचंद कन्या अनुरागदिंद बंद सेरुनी मनवतनिसु मन मोहिनी अनुरागदिंद बंद सेरुनी ई सुंदरना अनुपम सुंदरी ई सुंदरना अनुपम सुंदरी बंधु हृदय वासेरुनी हृदयनी अरलित प्रेयसी कलिगे बार हरली निन्नंदगे मनसूतिनि नीनादे नन्नोरविन रूपनि उदयतली अरलित प्रेयसी कलिगे बार हरली यंबलिगे बार हरली यंबलिगे बार अरसी ನನ್ನ ಬಾಳೊಂದೆನರಣ್ಯಗಾಳ ನನ್ನ ಮನದಲ್ಲಿ ನಿನ್ನ ಪ್ರೇಮ ತಾನ ನನ್ನ ಬಾಳೊಂದೆನರಣ್ಯಗಾಳ ನನ್ನ ಮನದಲ್ಲಿ ನಿನ್ನ ಪ್ರೇಮ ತಾನ स्वागत पद्मा स्वागत स्वामी स्वागत स्वागत सुस्वागत ಸರಿಗಮಾ ಆಡುತ್ತ ಬಾರನೆ ಬೆಳೆಯದ ಸರಿಗಮಾ ಆಡುತ್ತ ಬಾರನೆ ಓಹೋ ಆಯಿತಾಕ್ಷಿ. ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿಸಿದನು. ಅವರನ್ನು ಕಂಡ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಡೆದು ಅರವಿಂದದಲ್ಲಿ ಹೌತಿ ಕುಳಿತಿರುವ ಪರಾಗದಿಂದ ಮಾಡಿರುವ ಬೊಂಬೆಯಂತೆ ಬಹು ಸುಂದರಿಯಾದ ನಿನ್ನಂತಹ ಪುತ್ರಿಯರನ್ನು ಆ ಜಗದೀಶ್ವರನ ವರದಿಂದ ಪಡೆದನು. ಅವರುಗಳಲ್ಲಿ ನೀನಲ್ಲವೇ ಗಂಧರ್ವರಾಣಿ. ಆತ್ಮದೇವ, ಗಂಧರ್ವರಲ್ಲಿ ಗಂಧರ್ವರಾದ, ರೂಪಿನಲ್ಲಿ ಹೆಸರಾಂತರಾದ, ಹೋಗಲೇ ಶಬ್ದವನ್ನು ಗ್ರಹಣ ಮಾಡಿ ಬ್ರಹ್ಮದೇವನು ಒಂದು ಸುಂದರವಾದ ಶರೀರವನ್ನು ರೂಪಿಸಿರುವಂತೆ ನಿಮ್ಮ ಕಾಂತಿಯು ಮೂಡುತ್ತಿರುವುದು. ಅದಿರಲಿ ದೇವ, ದಕ್ಷಸುತೆಯರಾದ ನಮ್ಮೆಲ್ಲರ ವಿವಾಹವಾದ ಮೇಲೆ ನಮ್ಮೆಲ್ಲ ಸಹೋದರಿಯನ್ನು ನಿರಾಕರಿಸಿ ಆ ಚಂದ್ರಮನು ರೋಹಿಣಿ ಓರ್ವಳ ಮೇಲೆ ಅತಿಯಾದ ಪ್ರೀತಿಯಿಂದ ವರ್ತಿಸುತ್ತಿರುವನಂತೆ. ಪದ್ಮ, ಅವರಿಗಿಲ್ಲ ಚಂದ್ರ ಲೋಕದಲ್ಲಿ ಪತಿ ಚಂದ್ರದೇವನ ಕರುಣೆ. ಪದ್ಮ, ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ಚಂದ್ರಲೋಕದಲ್ಲಿ ನಿನ್ನ ಸೋದರಿಯರ ಕಂಬನಿ ಹರಿಯುತ್ತಿರುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲವನ್ನು ನಾನು ಯೋಚಿಸುತ್ತಿಲ್ಲ ದೇವ. ಪತಿಯ ಪ್ರೇಮವಿಲ್ಲದ ಮಾನುನಿಯರಿಗೆ ಜಗತ್ತಿನಲ್ಲಿ ಬೆಲೆ ಇಲ್ಲ. ಪತಿಯ ಪ್ರೇಮವಿಲ್ಲದ ಮಾನುನಿಯರು, ಅವರ ಶೃಂಗಾರ ವಿಲಾಸಗಳೆಲ್ಲವೂ ಶಿವಭಕ್ತಿ ಇಲ್ಲದ ಜೀವಿಗಳಂತೆ, ಕಮಲಗಳಿಲ್ಲದ ಸೂರ್ಯನಂತೆ ನಿರರ್ಥಕವಾಗಿರುವುದು ದೇವ, ನಿರರ್ಥಕವಾಗಿರುವುದು. ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ ಪದ್ಮ? ಅವರವರ ಪೂರ್ವಾರ್ಜಿತದ ಕರ್ಮದ ವಿಶೇಷ ವಿಧಿಯಾಗಿರುವುದು. ಇಷ್ಟಕ್ಕೆಲ್ಲ ಕಾರಣಳು ಆರೋಹಿಣಿ. ಅವಳಿಗಿಲ್ಲ ನನ್ನ ಸಹೋದರಿ ಎಂಬ ತೊಡಕು. ಹಲಗಳೆಯಬೇಡ ರೋಹಿಣಿಯನ್ನು ಪದ್ಮ. ನಿನ್ನ ಸೋದರಿಯರ ಪ್ರೇಮ ವಿಚ್ಛೇದನಕ್ಕೆ ಕಾರಣಳಾದ ಸಹೋದರಿ ಅವಳಲ್ಲ. ಅದನ್ನು ನಾನು ಬಲ್ಲೆನು ದೇವ. ಸ್ತ್ರೀಯರನ್ನು ಕಂಡ ಪುರುಷರು ಸ್ತ್ರೀಯರನ್ನು ನೋಡಿ ಹಿಗ್ಗುವರು, ಮರುಕ್ಷಣದಲ್ಲಿಯೇ ಹೃದಯ ಹೀನರಾಗುವರು. ತನ್ನನ್ನು ನೋಡಿದ ಸ್ತ್ರೀಯು ತನ್ನನ್ನೇ ನೋಡಿ ಕಾಮಿಸಳೆಂಬುವ ಮೂಢನಂಬಿಕೆಯೂ ಈ ಪುರುಷರಿಗುಂಟು. ಅಂತಹ ಪುರುಷರನ್ನು ಕೈ ಹಿಡಿದ ಮಾನುನಿಯರ ಬಾಳು ಕಲ್ಲು ಮುಳ್ಳುಗಳ ಮೇಲೆ ನಲಿದಾಡುತ್ತಾ, ಭಯಂಕರವಾದ ಘೋರ ಶಬ್ದಗಳನ್ನು ಕೇಳುತ್ತಾ ಅಲೆದಾಡುವ ಕುರುಡರಂತೆ ಅಲೆದಾಡುವ ಚಕ್ರದಲ್ಲಿ ಅಲೆದಾಡುತ್ತಿರುವರು. मन ಮರಕವನ್ನು ಬಿಡು ದೇವಿ. ಇಂತಹ ನಮ್ಮ ಹೀರ್ವರ ವಿಲಾಸ ಭವನದಲ್ಲಿ ಮೃತ ಮನಸ್ಸಿಗೆ ಆಲಸೆಯನ್ನು ತಂದುಕೊಳ್ಳಬೇಡ. ಅಲ್ಲಿ ನೋಡು, ಬಿಸಿಲಿನ ಜ್ವಾಲೆಯು ಉರಿಯುತ್ತಿದ್ದರೂ ಆ ವನದ ಮಧ್ಯೆ ಕೊಳದಲ್ಲಿ ರಾಜಹಂಸ ಪಕ್ಷಿಗಳು ಹೇಗೆ ಸಂತೋಷವಾಗಿ ನಲಿದಾಡುತ್ತಿರುವುದು. ಬಾ, ಆ ವನದಲ್ಲಿ ನಾವು ಇರುವರು ವಿವರಿಸೋಣವೇ? ಹಾಗೆ ಆಗಲಿ ದೇವ. ಪದ್ಮ, ವಸುಂದರನಾ ಪ್ರಿಯರಾಣಿ ಸ್ವರ ಸಂಗೀತದ ವಾ ಸೌಗಂಧದ ಪರಿಮಳ ಚೆಲ್ಲಿ ಮನಕಾನಂದ ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯೋ ನೀ ನಗಲು ಭುವನವೋ. ಪದ್ಮ, ಶೃಂಗಾರ ರಾಣಿ ನಿನ್ನ ಅಂದವನು ಬಣ್ಣಿಸಲೆ ಚಂದ ಇನ್ನಂದಕ್ಕೆ ತರಂಗವ ನಾನೇನು ಬಲ್ಲೆನೋ तरंगवा नानेनु बल्लेनु निजयेल देविये निन्नोलवु बेडवे बायन्न प्रेमदरसी तोलिंद नन्ननु बळसी। पद्मा बायन्न प्रेमदरसी बा प्रीतिसु आलंगिसु हृदय राणी बा प्रीतिसु आलंगिसु हृदय राणी।